ಸಂಗಿ ಇಬ್ರು ಒಂದೊಂದು ಮಾಲಿ ತಗೊಂಡೇವಿ. ನೀನ ನನಗ ಹಾಕ, ನಾನು ನಿನಗ ಹಾಕ್ತೀನಿ. ಭಗವಂಗಾರ ಲೇ ಬಡ ಬೇಕಾರಿ ನನ್ನ ಮಗನೇ ಸತ್ಯ, ಸುರ ಸುಂದರಿಯಾಗಿ ನಕ್ಷತ್ರದಂತೆ ಮಿಣಿಗೆ ನಲಿಯುವ ನಿನ್ನ ತಂಗಿಯ ಶೀಲ ಸಮಾಧಿ ಆಯ್ತು. ಬಹುದಿನದಿಂದ ಕಂಡ ನನ್ನ ಕನಸು ನನಸಾಯಿತು. ಇನ್ನೇನಿದ್ದರು ನಿಮ್ಮಿಬ್ಬರ ಅಣ್ಣ ತಮ್ಮಂದಿರ ಸಾವಿನ ಸುದ್ದಿ ಒಂದೇ ಕೇಳೋದೊಂದೇ ಬಾಕಿ ಉಳಿದಿದೆ. ಉಮೇಶ, ಮೃಗರಾಜ ತೆಗೆದುಕೊಳ್ಳಿ 50,000 ಹಣವನ್ನು. ಎಂಜಾಯ್ ಮಾಡಿ. ಉಮೇಶ, ಕೇಸು ಮಣ್ಣು ಪಾಲು. ಜ್ಯೋತಿ ಬೀದಿ ಪಾಲು. ಮುರುಗರಾಜ್, ತೆಗೆದುಕೋ ಈ ಚಾಟೇಟನ್ನು. ಹೊಡೆಯಿರಿ ಬಾಂಡ ಬಡ್ಡಿ ಮಗನನ್ನು. ಈ ಗೌಡನ ತಂಟೆಗೆ ಬಂದ್ರೆ ಪರಿಸ್ಥಿತಿ ಏನಾಗುತ್ತದೆ ಎಂದು ತಿಳಿಯಲೇ. ಹೌದು ಗೌಡ್ರಿ, ನಾವು ಯಾರೆಂಬುದನ್ನು ತೋರಿಸ್ಬೇಕು ಇಂಥ ಬಡ ಭಿಕಾರಿನ ಮಕ್ಕಳಿಗೆ. ಮೃಗರಾಜ್, ಈ ಬಡವನನ್ನು ಹೊಡೆದರು ಯಾರು ಕೇಳುವುದಿಲ್ಲ. ನಿನ್ನ ಮನಸ್ಸಿಗೆ ಬಂದಂತೆ ಹೊಡೆದು ಸಾಯಿಸು ಈ ಬಡವನನ್ನು. ಬಡವರಿಂದ ಚಪ್ಪಲಿ ನನ್ನ ಮಗನೇ, ನನ್ನನ್ನು ಕೆಣಕುವ ಗಂಡದ ಗಂಡುಗನೇ ಈ ಊರಿನಲ್ಲಿ ಯಾರೂ ಇಲ್ಲ. ಒಂದು ವೇಳೆ ಇದ್ದರೂ ಈ ಪಾಟೀಲನ ಕಣ್ಣೆದುರುಗಡೆ ಜೀವಂತವಾಗಿರಲು ಸಾಧ್ಯವೇ ಇಲ್ಲ. ನನ್ನ ಮಗನೇ, ಗೌಡ್ರಿಯ ಸ್ವಾಕ್ಷಿಣದ ಮಾತಾಡೋಷ್ಟು ಧೈರ್ಯ ಮಾತಲೇ ಮಗನ ನಿನಗೆ. ಹಿಡಿದುಕೋ ಮಗನ ಚಾಟಿ ಹೇಳ್ಕೊಂಡ. ಮೃಗರಾಜ್, ಹೊಡೆದು ಸಾಯಿಸು ಈ ಬಡ ಭಿಕಾರಿಯನ್ನು. ನಮ್ಮ ಗೌಡರ ವಿರುದ್ಧ ಯಾರಾದರೂ ಧ್ವನಿ ಎತ್ತಿದರೆ ಅವರಿಗೆ ಇದೇ ತರ ಶಿಕ್ಷೆ. ರಾಯ ಹರಿಸಿದ ರಕ್ತ ಮೃಗರಾಜ್, ಈ ಭಿಕಾರಿಯನ್ನು ಇಲ್ಲೇ ಬಿಟ್ರೆ ನಮ್ಮ ಕೆಲಸಕ್ಕೆ ಅಡ್ಡಿಯಾಗುತ್ತಾರೆ. ಇದಕ್ಕೊಂದು ಪ್ಲಾನ್ ಮಾಡಲೇಬೇಕು.
ಹೌದು ಗೌಡ್ರಿ, ಆ ರಾಯನ್ ರಕ್ತ ಕುಡಿಯೋರಿಗೂ ಈ ಬಿಕಾರಿ ನಮ್ಮ ತೋಟದ ಮನೆಯಲ್ಲಿ ಕಟ್ಟಿ ಹಾಕಿ ಬರುತ್ತೇನೆ ನಾನು. ಹೌದು ಗೌಡ್ರೆ, ಮೃಗರಾಜ ಮಾತನಾಡಿದ ಮಾತು ಕರೆಕ್ಟ್ ಆಗಿದೆ. ಲೇ ಪಟ್ಟಿ ನಿರ್ಮಕ್ಕಳು, ನನ್ನ ತಮ್ಮನ ಹೆಸರು ಕೇಳಿದರೆ ನಿಮ್ಮ ಸಾವು ಸಂಭವಿಸುತ್ತದೆ. ನನ್ನ ಶಿವಲೋಕದಿಂದ ತಾಳಿಗಳಿಂದ ಬಂದ ನನ್ನ ರಾಯನ ಬಡವರ ಮಗ ನೇತೃತ್ವದ ಯಮರಾಜ ಕಾಂತವೀರ ಸಂಗೊಳ್ಳಿ ರಾಯನಂತೆ ಸೇನೆ ಕರೆಕೊಂಡು ನನ್ನ ತಂಗಿ ಸೇನೆ ತೀರಿಸಿಕೊಳ್ಳುತ್ತದೆ. ನನ್ನ ರಾಯ ರೈತ ಸಾಕಿದ ಸೇವೆ ಸಾಕಿದ್ದೇನೆ. ಲೇ ಬಂಡ ಬಡವ, ನಿನ್ನ ತಮ್ಮ ಬಂದರೆ ನನ್ನ ಬಂದೂಕಿನಿಂದ ಸೊಟ್ಟಾಕಿ ಬಿಡುವೆ ಅವನ ದೇವನ. ಇಗೋ, ಉಮೇಶ ಮೃಗರಾಜ ತೋಟದ ಮನೆಗೆ ಕರೆದುಕೊಂಡು ಹೋಗಿ ಆಗ್ರಿ ಗೌಡ್ರು. ಲೇ ಸತ್ಯ, ಹೇಗಿದೆ ಹತ್ತೂರಿನ ಒಡೆಯನಾದ ಈ ಗೌಡನ ಮಾಯಾಜಾಲದ ಕುತಂತ್ರ? ನಿನ್ನ ತಂಗಿಯ ಶೀಲ ಹಾಳು ಮಾಡಿ ನರಳಿ ನರಳಿ ಸಾಯುವಂತೆ ಮಾಡಿದೆ. ಸಕ್ಕಿನ ದುಷ್ಟಗಳ ಸಾಯುವುದು ನನ್ನ ತಂಗಿಯ ಲೇ ಮಗನ ನೀನು ನಮ್ಮನ ಪಾದ ಕಳಿಸಲು ಆ ರಾಯಣ್ಣ ಕಡಿಗಡಿದ ಹೋರಾಡಿದಂತೆ ಈ ಕಲಿಯುಗದ ರಾಯಣ್ಣ ಕ್ರಾಂತಿಗಾಗಿ ಸಿಡಿಗೆದ್ದ. ರಾಯಣ್ಣ ಕೊಂಡು ಹಿಡಿದ ನಿನ್ನ ರಕ್ತ ಹರಿಸಲು ಬಂದಿದ್ದಾರಲ್ಲೇ. ಏನೋ ಹುಲಿ ಗರ್ಜನೆ ಕೇಳಾಕತ್ತಲ್ರಿಪ್ಪ, ಕಾಡಿನಿಂದ ನಾಡಿಗೆ ಹುಲಿ ದಾರಿ ತಪ್ಪಿ ಬಂದತ್ನರಿಪ್ಪ. ಲೇ ಪರಮೇಶ್ವರಿ, ದಾರಿ ತಪ್ಪಿ ಬಂದಿಲ್ಲ ಗೌಡನಂತ ಗಡ, ಈ ಗೌಡನಂತ ಗಡ ಉಳಿಸಲು ಸರಿಯಾದ ದಾರಿಯಲ್ಲಿ ಬಂದಿದೆ ಈ ನಾಡಿನ ಹುಲಿ. ಲೇ ರಾಯ, ನೀನು ನನ್ನ ಅರಮನೆಗೆ ಬಂದೇ ಬರ್ತೀಯ ಅಂತ ನನಗೆ ಚೆನ್ನಾಗಿ ಗೊತ್ತಿತ್ತು. ಲೇ ಸಕ್ಕಿಲಗೌಡ, ನನ್ನ ತಂಗಿ ಅಂತ ಒಳ್ಳೆ ಹೆಣ್ಣು ಕಸಲು ಆಳಬಾರ್ದಂದ್ರೆ ನಿಮ್ಮಂತ ಕೆಟ್ಟ ಕಾಮಕರು ಕತ್ತರಿಸಬೇಕು. ನೆನೆಸ್ಕೊಂಬ ಮನೆ ದೇವರನು. ಲೇ ತಮ್ಮ, ಇಲ್ಲಿ ನಮ್ಗ ಅವ್ರಿಗೆ ಏನಾರು ಮಾಡಾಕ ಜಿಗಿದಾಡಿದ್ಯ ಅಂದ್ರ ಅಲ್ಲಿ ನಿಮ್ಮ ಅಣ್ಣ ಸತೀಶನ ಹಣ ಬೀಳೋದ್ ಗ್ಯಾರಂಟಿ ನಮ್ಮ ಪಂಚಾಂಗ ಹೇಳತ್ತದ್ಲೇ ತಮ್ಮ. ಲೇ ರಾಯ, ಸರಿಯಾದ ಸಮಯವನ್ನು ಸಾಧಿಸಿ ಎಲ್ಲ ಕಾರ್ಯವನ್ನು ಮಾಡುತ್ತಾನೆ ಎಂಬುದನ್ನು ಮರೆಯಬೇಡ. ನೋಡು, ನಿನ್ನ ತಂಗಿಯ ಜೀವನಕ್ಕಾಗಿ ಬೇಕಾದಷ್ಟು ಹಣ ಕೇಳು, ಕೊಡ್ತೇನೆ. ತೆಗೆದುಕೊಂಡು ಬಂದದಾರಿಗೆ ಅಷ್ಟು ಮಾಡಪ್ಪ ತಮ್ಮ. ನಮ್ ಗೌಡ್ರು ಹೇಳು ಮಾತು ಕರೆ ಐತೆ. ದೊಡ್ಡ ದೇಶಕ್ಕಾಗಿ ನನ್ನ ತಂಗಿಗಳ ಅನ್ಯಾಯವನ್ನು ಸಹಿಸಿಕೊಂಡು ನಿಮ್ಮಲ್ಲಿ ಹಣ ಸಿಗಲು ಹೋಗಲು ಆನಿನ ಶ್ರೀಮಂತಿಗೆ ಅಂತ ಆಡಿ ನಿಮ್ಮ ಕೋಪಿದ ದೇವರ ತೊಳ್ಳಿ ತಳ್ಳುವ ಕತ್ತರಿಸಿ ರಕ್ತ ಹರಿಸಲು ಬಂದಿದ್ದಾನೆ ಈ ಕಲಿಯುಗದ ರಾಯಣ್ಣ. ಲೇ ಮಗನೇ ರಾಯ, ಸುತ್ತೂರಿನ ಸಿರಿವಂತನಾದ ಈ ಸಂಜಯ್ ಪಾಟೀಲನ್ನ ಬಾಯಿ ಬಂದಂತೆ ಬಗೆದರೆ
ನಿನ್ನ ಅಣ್ಣನ ಹೆಣ ಹದ್ದಕ್ಕಾಗಿ ಪಾಲಾಗುತ್ತದೆ. ಯಾಚರಿಂದ ಮಾತನಾಡು ಬಡಕಂಗೆ ಲೇ ಸಿರುತ್ತಲೆ ಸೊಕ್ಕಿನ ಸಿಕ್ಕಂತ ಮರಿಯಗೌಡ, ನನ್ನ ಜೀವಕ್ಕೆ ಏನಾದರೂ ತೊಂದರೆ ಆದರೆ ನಿಮ್ಮ ದೇಹವನ್ನು ಅಡ್ಡವಾಗಿ ಕತ್ತರಿಸಿ ನಿಮ್ಮ ರಕ್ತ ಹರಿಸಿ ಬಿಡುವೆ. ಬಲ ಎಚ್ಚರ ಎಚ್ಚರ. ಎಚ್ಚರ ಎಂಬ ಮೂರಕ್ಷರ ನನ್ನ ಜೀವನದಲ್ಲಿ ಕಂಡಿಲ್ಲ, ಇನ್ನು ಮುಂದೆ ಕಾಣುವುದೇ ಇಲ್ಲ. ಅದು ನಮ್ಮ ಗೌಡ್ರ ಗಮ್ಮತ್ಲೆ ತಮ್ಮ. ಲೇ ತೊಟ್ಟಿನ ದೊಡ್ಡದ ಮೇಲೆ ಸಿಕ್ಕಂತೆ ಮೇರೆ ಗೌಡ, ನಿನಗೆ ಈಗ ಎಚ್ಚರಿಕೆ ಕೊಟ್ಟು ಹೋಗಲು ಬಂದಿರುವೆ. ನಾನು ಹುಡುಕೊಂಡು ಬಂದು ನನ್ನ ತಂಗಿಯ ಕಣ್ಣೆದುರಿಗೆ ನಿನ್ನ ಕೋಪಿದ ದೇವರು ತುಂಡು ಕತ್ತರಿಸಿ ನಿನ್ನ ರಕ್ತದಿಂದ ನನ್ನ ತಂಗಿಗೆ ಅಭಿಷೇಕ ಮಾಡಿಸಿ ನನ್ನ ತಂಗಿಗೆ ನಂಬಿ ಬರ್ತಲ್ಲ ಗೌಡ, ಬರ್ತಲೆ ಬಂದ ಈ ರಾಯ ಹಿಡಿದ್ರು ಕಲ್ಲಿಂದ ರಕ್ತ ಹರಿಸುತ್ತೇನೆ. ಹೋಗ್ಲೇ ಮಗನೇ ಹೋಗುವ. ನಿನ್ನಂತ ಬಡ ಕುಣಿಗಳು ಎಷ್ಟು ಜನರು ನಾನು ಕಂಡಿಲ್ಲ. ನಿಮ್ಮಂತ ಬಡ ರೈತರಿಗೆ ಒಂದು ಗತಿ ಕಾಣಿಸಿದಾಗಲೇ ದೊಡ್ಡಿನ ದರ್ಪದಿಂದ ಮೆರೆಯುವ ಈ ಗೌಡನ ಮನಸ್ಸಿಗೆ ಶಾಂತಿ. ಯಪ್ಪ ಮೊದಲು ತೋಟದ ಮನೆಗೆ ಹೋಗೋಣ ಬನ್ರಿ ಪಾ. ನಡೆ ಪರಮೇಶಿ ಹೋಗೋಣ. ಬರ್ರಿ ಬರ್ರಿ ಹೋಗೋಣ. ಕೈ ಬಿಟ್ಟ ಒಂಟಿದೀನಿ ಅಷ್ಟು ಬೇಗ, ಏನು ಪಲ್ಲೆ ಮಾಡಿ ಬಾಳಕಾರುವರು ಬರು ನಾವು ಕುರುಬರು. ಏನೋ ಪಲ್ಲೆ ಮಾಡಿ ಬಾಳಕಾರುವರು, ನೂರಾರು ಸುತ್ತಿನ ಕುರಿ ಮೆಸಿಕೊಂಡು ದೇವಿ ಬಂದೇವಿ ಕುರುಬರು. ನಾವು ಕುರುಬರು ಪಲ್ಲೆ ಮಾಡಿ ಬಾಳಕಾರುವರು, ಕುರುಬರು ನಾವು ಕುರುಬರು. ಏನು ಪಲ್ಲೆ ಮಾಡಿ ಬಾಳಕಾರುವರು. ಪೋಸ್ ಕೊಟ್ಟಾಳು ಪೋ ನಂಬರ್ ಕೊಟ್ಟಾಳು, ಪೋಸ್ ಕೊಟ್ಟಾಳು ಪೋ ನಂಬರ್ ಕೊಟ್ಟಾಳು. ನಮ್ಮ ನಾಟಕದ ಹುಡುಗಿ ನಮ್ಮ ನಾಟಕದ ಹುಡುಗಿ ನಮ್ಮ ನಾಟಕದ ಹುಡುಗಿ ನನ್ನ ಮದುವೆ ಆಗಕ್ಕೆ ಒಪ್ಕೊಂಡಾಳು. ನಮ್ಮ ನಾಟಕದ ಹುಡುಗಿ ನನ್ನ ಮದುವೆ ಆಗಕ್ಕೆ ಒಪ್ಕೊಂಡಾಳು. ನಿಂದ ಇರೋದು ಮೂರು ಬಟ್ಟೆ, ಅದಕ್ಕಾಗಿ ತ್ರಾಸ ಎಟ್ಟ. ಒತ್ತೊತ್ತಿ ಓತಲ್ಲ ನಂದ ಕೈಯಾನ ಬಟ್ಟ. ನಿಂದ ಇರೋದು ಮೂರು ಬಟ್ಟೆ, ಅದಕ್ಕಾಗಿ ತ್ರಾಸ ಎಟ್ಟ. ಒತ್ತೊತ್ತಿ ಓತಲ್ಲ ನಂದ ಕೈಯಾನ ಬಟ್ಟ. ಸಂಗಿ ಇಬ್ರು ಒಂದೊಂದು ಮಾಲಿ ತಗೊಂಡೇವಿ. ನೀನು ನನಗಾಕ, ನಾನು ನಿನಗೆ ಹಾಕ್ತೀನಿ. ನಡಿ
ಹುಚ್ಚಿ ಹಂಗ್ಯಾಕ ಹೇಳಕತ್ತಿ ಏನಾಗೈತಿ ನಿನಗ ಮತ್ತೇನು ನಮ್ಮ ಅಪ್ಪ ಇದ್ರು ನಮ್ಮ ಅಪ್ಪನ ಮುಂದೆ ನಿಂತು ಲಗ್ನ ಮಾಡ್ಕೊದಾರ್ದ ಹಂಗ ಮಾಡ್ಕೊಳತ್ತ ಇಬ್ರು ಪಾಪಿ ಗಿಡಗಳದ ಮತ್ತ ಹುಚ್ಚಿ ಹಂಗೆಲ್ಲ ಹಾಕ್ ಹೋಗ್ಬಾರ್ದ ಈ ಸೀದಾ ನಿಮ್ಮ ಅಪ್ಪನಂದಕ್ಕೆ ಹೋಗಿ ಅವನ ಆಶೀರ್ವಾದ ತೆಗೆದುಕೊಂಡು ಬಾ ಸಂಗಿ ಹಣ್ಮುಣಿ ಕೆತ್ತ ಹೋಗೋಣ ದೇವಗಳ ಬಂಡಿ ಕಡೆ ಹೋಗಮ್ಮ ದೇವಗಳ ಬಂಡಿ ಕಡೆ ಚೇ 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 ಏನ್ ಹುಡುಗರಪ್ಪ ಈಗಿನ ಕಾಲದ ಹುಡುಗ್ಯಾರ ಏನ್ ಚಂದ ಡ್ಯಾನ್ಸ್ ಮಾಡ್ತಾರಪ್ಪ ನಾವೇನ್ ಹಿಂದಿನ ಕಾಲದಾಗ ಹೆಂಗೇನು ಮಾಡ್ಲಿಲ್ರಿಪ್ಪ ಯಾಕವ ತಂಗಿ ನಿಮ್ಮ ಮನ್ಯಾಗ ನಿನಗ ಹೇಳೋರು ಕೇಳೋರು ಯಾರಿಲ್ಲ ಏನ ಮಾನ ಮರಾದಿ ಏನಿಲ್ಲ ಇಲ್ಲೇನ ನಮ್ಮ ದೇಶದೊಳಗ ಮದ್ವಿ ಪದ್ಧತ ಚೇಂಜ್ ಆಗಿಬಿಟ್ಟು ನೋಡ್ರಿಪ್ಪ ಮೊಬೈಲ್ನಾಗ ಮಾತಾಡುದ ಮದ್ವೆ ಜಾಗ ಫಿಕ್ಸ್ ಮಾಡಿ ಮದ್ವೆ ಮಾಡ್ಕೊಂಬಂದ್ ಆಶೀರ್ವಾದ ಮಾಡ್ರಿ ಯಾರಂತ ಕೇಳ್ತಾರ್ರಿ ಈಗಿನ ಹುಡುಗರ ಇಂಥದೆಲ್ಲ ನೋಡಿದ್ರ ನನ್ನ ಮಗಳು ಸಂಘವ ಭಾಳ ಚಲೋ ರೀಪ್ಪ ಹಿರಿಯರ ಸ್ವಲ್ಪ ನಮ್ಗ ಆಶೀರ್ವಾದ ಮಾಡ್ರಿ ಯಾಕವ ತಂಗಿ ನಿಮ್ಮ ಮನ್ಯಾಗ ಹಿರಿಯರ ಸತ್ತಾರ್ನ ಇಲ್ರಿ ಹಿರಿಯರ ನಮ್ಮ ಮನ್ಯಾಗ ಅಪ್ಪ ನಮ್ಮವ್ವ ಅಂತ ಸತ್ತಾ ಬಿಡ್ರಿ ನಮ್ಮಪ್ಪ ಅದನ್ರಿ ಅವನು ಇದ್ರು ಇಲ್ಲಾರ್ದಂಗ್ರಿ ಅವನು ನಮ್ಮ ಅಪ್ಪನ ಸಂಬಂಧ ಸಾಕ ಬಿಡೈತ್ರಿ ನನಗ ಅದೇನ್ ಮಾಡೋದು ಈಗಿನ ಕಾಲದ ತಂದಿಗಳದ ಎಷ್ಟು ಆಗೇ ಬಿಟ್ಟತ್ ನೋಡ್ರಿ ಬಾಳೆ ಹಿರಿಯರ ನನಗೂ ಆಶೀರ್ವಾದ ಮಾಡ್ರಿ ಒಂದು ವರ್ಷದಾಗ 4 ಮಕ್ಕಳ ಮಾಡ್ಕೊಂಡ ಚಂದಾಗಿ ಸಂಸಾರ ನಡ್ಸ್ಕೊಂಡ್ ಹೋಗ್ರಿ ಯಪ್ಪ ನಾನ್ ನಿನ್ನ ಮಗಳು ಯಪ್ಪ ಬಪ್ಪರೆ ಮಕ್ಕಳ ನನಗ ಮೊದಲ ಗೊತ್ತಿತ್ತ ಇದು ಹಿಂಗ ಆಕತ್ತಂತ ಅಂದ ಲೇ ತಮ್ಮ ಸಂಗ್ಯ ನನ್ನ ಮಗಳು ಬಂಗಾರ ತೊಟ್ಟಲ್ದಾಗ ಬೆಳೆದಾಕಿದೆ ಮೊದಲ ನನ್ನ ಮಗಳು ಸ್ವಲ್ಪ ಮಂಡದಾಳ ಮತ್ತ ಭಾಳ ಜೋಕಿಲೆ ಮಗನ ಇನ್ನ ಹನುಮೂನ್ಕ್ ಯಾವ ಕಡೆ ಹೋಗ್ಬೇಕಂತ ಮಾಡ್ರಿ ಹಿರಿಯರ ಅದಕ್ಕೆಲ್ಲ ಅದ್ರ ಬಗ್ಗೆ ಚಿಂತೆ ಮಾಡಕ್ ಹೋಗ್ಬೇಡ್ರಿ ಯಾಕಂದ್ರೆ ಈ ಕಾರ್ತಿಕದಾಗ ನಾವು ಗದ್ದಲ ಸಿಕ್ಕ ನಮ್ಮ ಕಡೆ ರೊಕ್ಕನ ಖಾಲಿ ಆಗ್ಯಾವ ಹಣ್ಮುಣಕ ಇಲ್ಲೇ ಎಲ್ಲಿಯಾರ ದೇವಗಳ ಕರ್ಕೊಂಡ್ ಹೋಗ್ಯಾವ ಬಿಡ್ರಿಪ್ಪ ಆತ ಇಲ್ಲೇ ಹೋಗಿ ಬಂದ ಲಗುನ ಮನೆ ಸೇರ್ಕೋರಿ ಆತ್ರಿ ನಾ ಸ್ವಲ್ಪ ಗೌಡ್ರ ಮಾಡ್ತಾನೆ ಹೋಗಿ ಬರ್ತೇನೆ ಕೆಲಸ ಐತೆ ಅಂದಾರ ಹೋಗಿ ಬರ್ತೇನೆ ಅಳದಾರ ಓ ಮಾಮ ಓ ಮಾಮ ಹ್ಞೂನ್ರಿ ಹೋಗಿನ್ ಫೋನ್ ಹಚ್ಚ ಮಾಮ ಹ್ಞೂನ್ರಿ ಆತಮ್ಮ ಇದು ಹೋಗೋದಿಲ್ಲ ಇದು ಬಿಡೋದಿಲ್ಲ ಏ ಸಂಗಮಮ್ಮ ಇಲ್ಲೊಂದ್ ಯಾವ್ದೋ ಬರಾತದಲ್ಲ ಹುಚ್ಚ ಮಂಗ್ಯ ನಂಗ ಗೆಳತಿ ಮದುವೆ ಆತ
ನಿಂದು ಮಧ್ಯರಾತ್ರ್ಯಾಗ ನಿನ್ನ ಚಿಂತೆ ಮಾಡ್ಕೋತ ಅಳ್ಕೋತ ಕುಂತ ನಾವೊಬ್ಬ ಊರಾಗ ಗೆಳತಿ ನಾವೊಬ್ಬ ಊರಾಗ ಕುಡಿಬೇಕಂದರ ನನಗ ಕುಡಿಯುವ ಚಟ ಇಲ್ಲ ನಿನ್ನ ಮರಿಬೇಕಂದರ ನನಗ ಮರಿಯಾಕ ಆಗವಲ್ಲದ ನಂಬಬ್ಯಾಡ್ರಿ ಹೆಣ್ಣಿನ ಯಾವತ್ತು ನಂಬಬ್ಯಾಡ್ರಿ ಹೆಣ್ಣ ಯಾವ ಟೈಮ್ದಾಗ ಹೆಂಗಿರ್ತಂತೇಳಿ ಯಾರಿಗೂ ಗೊತ್ತಿಲ್ಲ ಈ ಜಗತ್ತದಾಗ ಮೋಸ ಮಾಡು ಹುಡುಗ್ಯಾರ ಭಾಳ ಅದಾರ ಈ ಜಗತ್ದಾಗ ಒಬ್ಬ ಇದ್ರ ಇನ್ನೊಬ್ಬರು ನೋಡು ಹುಡುಗ್ಯಾರ ಭಾಳ ಅದಾರ ಇಲ್ಲಿ ಇವ ನನ್ನ ದೋಸ್ತ ಅದು ಕುಚಿಕ್ ಹೋಗ ಬಿಟ್ಟಿಲ್ಲ ಇನ್ನು ನಾ ಅಂತ ಸಾಮಾನ್ಯ ಹುಡುಗ್ರಿ ನನಗೆಲ್ಲಿ ಬಿಡ್ತಾರ ಏನಪ್ಪ ಬಾಳಣ್ಣ ಏನಾತ ಅಣ್ಣ ಅಣ್ಣ ಅಂದಳಲ್ಲ ನನ್ನ ಹಳ್ಳಿಗಂದು ಬಳಿ ಬಾರತಿ ಹಳ್ಳಿಗಂದು ಬಳಿ ಬಾರತಿ ನದಿ ರಾಧಿ ಮದಳು ನನ್ನ ಹಳ್ಳಿಗಂದು ಬಳಿ ಬಾರತಿ ಎತ್ತವರಿಗಿಂತ ಅಣ್ಣ ಅಂದಳಲ್ಲೋ ನನ್ನ ಕೊಂದ ಒಗದಳಲ್ಲೋ ಅಣ್ಣ ಅಂದಳಲ್ಲೋ ನನ್ನ ಕಂದ ಒಗದಳಲ್ಲೋ ಕನಸ ಕಂಡ ಜೀವ ಕಣ್ಣೀರ ಸುರಿಸಿತಲ್ಲೋ ಕನಸ ಕಂಡ ಜೀವ ಕಣ್ಣೀರ ಸುರಿಸಿತಲ್ಲೋ ಮನಸರ ಮೆಚ್ಚಿದಾಕಿ ನನ್ನ ಬಿಟ್ಟ ದೂರ ಹೋದಳು ಎತ್ತವರಿಗಿಂತ ಯೋಚನೆ ಹಾಕಿ ಏನೋ ಗೆಳೆಯ ಪ್ರೀತಿಸಿದಾಕಿ ಸತಾನು ಬದುಕ್ಯಾನು ಒಂದು ತಿಳಿಲಿಲ್ಲ ನೀ ಮೆಚ್ಚಿದಾಕಿ ಎತ್ತವರಿಗಿಂತ ಯೋಚನೆ ಹಾಕಿ ಏನೋ ಗೆಳೆಯ ಪ್ರೀತಿಸಿದಾಕಿ ಸತಾನು ಬದುಕ್ಯಾನು ಒಂದು ತಿಳಿಲಿಲ್ಲ ನೀ ಮೆಚ್ಚಿದಾಕಿ ಬೇಕಂತ ಬಿದ್ದ ಅಳತಳ ನಿನ್ನ ಕುತ್ತಿಗೆಯ ಗೋದಾಕಿ ಬೇಕಂತ ಬಿದ್ದ ಅಳತಳ ನಿನ್ನ ಕುತ್ತಿಗೆಯ ಗೋದಾಕಿ ಚಿಲ್ಲರ ಹುಡುಗಂತ ಮೊದಲ ಗೊತ್ತಿದ್ರ ಚಿಮ್ಮಾಡಾಗ ಹಾಕಿ ನಿನ್ನ ಸುಡುತ್ತೀನಿ ಗೆಳತಿ ಸತಾಳಂತ ಅದ ಗೊಂಗಿನಾಗ ಬೇಕಂತ ಕುಂತ ಕುಡಿತೀನಿ ಚಿಲ್ಲರ ಮೊದಲ ಗೊಂಗಿನಾಗ ಬೇಕಂತ ಕುಂತ ಕುಡಿತೀನಿ ಹುಡುಗಂತ ಮೊದಲ ಗೊತ್ತಿದ್ರ ಚಿಮ್ಮಾಡಾಗ ಹಾಕಿ ಒಬ್ಬರನ್ನ ಏ ಬಾಳು ಹಿಂಗ್ಯಾಕೆ ಹುಚ್ಚರಂಗ್ ಮಾತಾಡ್ತೀವಿ